ಬಿಜೆಪಿಯ ಭದ್ರಕೋಟೆಯನ್ನು ಛಿದ್ರ ಮಾಡೋದಕ್ಕೆ ಕೈ ನಾಯಕರು ಬಿಜೆಪಿಯ ಬಂಡಾಯ ನಾಯಕರಿಗೆ ಗಾಳ ಹಾಕ್ತಿದ್ದಾರೆ. ಲಕ್ಷ್ಮಣ ಸವದಿಯ ನಂತರ ಬೆಳಗಾವಿ ಉತ್ತರ ವಿಧಾನಸಭಾ ಕ್ಷೇತ್ರದ ಅನಿಲ್ ಬೆನಕೆಗೆ ಗಾಳ ಹಾಕಿದ್ದಾರೆ. ಈ ಕುರಿತು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಜೊತೆ ನಮ್ಮ ಪ್ರತಿನಿಧಿ ಅಣ್ಣಪ್ಪ ಭಾರ್ಕಿ ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ನೋಡೋಣ ಬನ್ನಿ. ಕೋಟಿಗೆ ಲಗ್ಗೆ ಇಡ್ಲಕ್ಕೆ ಕಾಂಗ್ರೆಸ್ ನಾಯಕರು ಸಿದ್ಧ ಮಾಡ್ಕೊಂಡಿರುವಂತದ್ದು ಬಿಜೆಪಿಯ ಬಂಡಾಯ ನಾಯಕರನ್ನ ಕಾಂಗ್ರೆಸ್ ನಿಂದ ಸೆಳೆತಾ ಇದ್ದಾರೆ. ಲಕ್ಷ್ಮಣ ಸವದಿ ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಗಿದ್ದು ಸರ್ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷವನ್ನ ಸೇರ್ತಾ ಇದ್ದಾರೆ. ಇದೆಲ್ಲ ಒಂದ ಕಡೆ ಗಡಿ ಜಿಲ್ಲೆ ಬೆಳಗಾವಿ ರಾಜಕಾರಣಕ್ಕೆ ಭದ್ರ ಆಗುತ್ತಾರೆ. ಅಯ್ಯೋ ಇದು ಖಂಡಿತ ಭದ್ರ ಆಗೇ ಆಗ್ತದೆ. ಯಾಕಂದ್ರೆ ಅವರು ಒಬ್ಬ ನಾಯಕರು, ಅವ್ರ ಕಡೆ ಶಕ್ತಿ ಕೂಡ ಇದೆ. ಸೊ ಬಂದ್ರೆ ಪಕ್ಷಕ್ಕೆ ಸ್ವಲ್ಪ ಮಟ್ಟಿಗೆ ಅಥವಾ ಕೆಲವು ಕೆಲವು ಭಾಗದಲ್ಲಿ ಅನುಕೂಲ ಆಗಿ ಆಗ್ತದೆ. ಸರ್ ಈಗ ಅವರು ಪಕ್ಷಕ್ಕೆ ಬಂದ್ರೆ ಇಲ್ಲಿರುವಂತ ನಾಯಕರಿಗೆ ಕೈ ಟಿಕೆಟ್ ಕೈ ತಪ್ಪುವಂತ ಸಾಧ್ಯತೆ, ಅವಾಗ ಬಂಡಾಯ ಸಹಜವಾಗಿ ಅಸಮಾಧಾನ ಹೇಳುತ್ತೆ. ಅವ್ರನ್ನ ಯಾವ ರೀತಿ ಸಮಾಧಾನ? ಅಸಮಾಧಾನ ಸ್ವಾಭಾವಿಕ, ಯಾಕಂದ್ರೆ 20 ವರ್ಷದಿಂದ ಪಕ್ಷ ಕಟ್ಟಿದ್ದಾರೆ, ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಕಳೆದ ನಾವು 20 ವರ್ಷಗಳಿಂದ ಶಾಸಕರಿಲ್ಲ ಅಲ್ಲಿ ಕಾಂಗ್ರೆಸ್ನ, ಸಾಕಷ್ಟು ಸಮಸ್ಯೆ ಆಗಿದೆ ನಮ್ಮ ಕಾರ್ಯಕರ್ತರಿಗೆ. ಅವ್ರ ಜೊತೆ ಮಾತುಕತೆ ಮಾಡಬೇಕಾಗ್ತಿತ್ತು. ನಾವು ಸೌದಿ ಅವರು ಪಕ್ಷ ಸೇರಕ್ಕಿಂತ ಮೊದಲೇ ಕೆಲವೊಂದಿಷ್ಟು ಷರತ್ತುಗಳನ್ನು ಹಾಕಿದ್ರು ಅನ್ನುವಂಥ ಮಾಹಿತಿ ಏನು ಸರ್? ಷರತ್ತು ಬಗ್ಗೆ ನಮ್ಗೆ ಗೊತ್ತಿಲ್ಲ, ಸೇರೋದು ಒಂದೇ, ಸೇರ್ಲಿಕ್ಕೆ ನಾವೆಲ್ಲ ಒಪ್ಪಿಗೆ ಕೊಟ್ಟಿದ್ದೀವಿ. ಸರ್ ಅವರು ಬಿಜೆಪಿ ಪಕ್ಷದಲ್ಲಿದ್ದರು, ಸಿದ್ಧಾಂತಗಳ ಬೇರೆ, ಆ ಸಿದ್ಧಾಂತ ನಿಮ್ಮ ಕಾಂಗ್ರೆಸ್ ಸಿದ್ಧಾಂತಗಳನ್ನು ಒಪ್ಪಿ ಬಂದಿದ್ದಾರ? ಇಲ್ಲ, ಅವರೇನೋ ಮೂಲತಃ ಆರ್ ಎಸ್ ಎಸ್ ಬಿಜೆಪಿ ಅವರಲ್ಲ, ಅವರು ದಳದಾಗಿದ್ದವರು, ನಾವು ದಳದಾಗಿದ್ದೆಲ್ಲ ಒಟ್ಟಿಗೆ ಇದ್ದೀವಿ. ಹಿಂಗಾಗಿ ಸಿದ್ಧಾಂತ ಒಪ್ಪಿಕೊಳ್ಳೋದು ಏನು ಭಾಳ ಕಷ್ಟ ಆಗೋದಿಲ್ಲ. ಸರ್ ಈಗ ಬಿಜೆಪಿ 18 ಕ್ಷೇತ್ರದಲ್ಲಿ 10-12 ನಿರೀಕ್ಷೆ ಇಟ್ಕೊಂಡಿದ್ರಿ, ಈಗ ಸೌದಿ ಬಂದ್ಮೇಲೆ ಆ ನಿರೀಕ್ಷೆ ಹೆಚ್ಚಾಗಿದೆ? ಇಡೀ ರಾಜ್ಯದಲ್ಲಿ ವಾತಾವರಣ ಬದಲಾಗಿದೆ. ಸೊ ಹೆಚ್ಚಾದರೂ ಆಶೀರ್ವ ಪಡೋಂಗಿಲ್ಲ ಹೆಚ್ಚಾದ. ಸರ್ ಉತ್ತರ ಕರ್ನಾಟಕದಲ್ಲಿ ಪ್ರಬಲವಾದ ರಾಜಕಾರಣಿ ಅವರು, ಬೇರೆ ಬೇರೆ ಕ್ಷೇತ್ರದಲ್ಲೆಲ್ಲ ಯಾವ ರೀತಿ ಶಕ್ತಿ ಬರ್ತದೆ? ಇಡೀ ಕರ್ನಾಟಕದಲ್ಲಿ ಬಿಜೆಪಿ ಭಾಳಷ್ಟು ಜನ ಬಿಡ್ತಿದ್ದಾರೆ. ಸೊ ಅದರಿಂದ ಪಕ್ಷಕ್ಕೆ ಖಂಡಿತವಾಗಿ ನಷ್ಟ ಆಗ್ತದೆ. ಸರ್ ಇನ್ನೊಂದು, ಉತ್ತರ ವಿಧಾನಸಭಾ ಕ್ಷೇತ್ರದ ಅನಿಲ್ ಬೆನಕೆ ಅವರು ಕೂಡ ಬರ್ತಾರೆ ಅಂತ ಮಾಹಿತಿ? ಇಲ್ಲ, ಭಾಳಷ್ಟು ಜನ ಶಾಸಕರು ಮಾಜಿ ಶಾಸಕ ಸಂಪರ್ಕದಲ್ಲಿದ್ದಾರೆ. ಸೊ ಚರ್ಚೆ ನಡೀತಾ ಇದೆ, ಅದು ಸೇರುದಾರೆ, ಅವರ ಹೆಸರು ಬಹಿರಂಗ ಪಡಿಸ್ತೀವಿ. ಇದಿಷ್ಟು ಸತೀಶ್ ಜಾರಕಿಹೊಳಿ ಅವರ ಮಾತು. ಪಕ್ಷಕ್ಕೆ ಯಾರೇ ಬಂದರೂ ನಾವು ಸ್ವಾಗತಿಸ್ತೇವೆ. ಸಾಮಾನ್ಯವಾಗಿ ಸೌದಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು ಕಾಂಗ್ರೆಸ್ಗೆ ಒಂದು ಬಲ ಬಂದಂತಾಗಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇರುವಂಥದ್ದು, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಬಂದಿದ್ದಾರೆ, ಅವರನ್ನು ನಾವು ಬರಮಾಡಿಕೊಂಡಿದ್ದೇವೆ ಅನ್ನುವಂಥ ಮಾಹಿತಿಗಳನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಅಣ್ಣಪ್ಪ ಬಾರ್ಕಿ, ಪವರ್ ಟಿವಿ, ಬೆಳಗಾವಿ.